ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಶಿಧರ್ ಎಫ್ ಜಕ್ಕಮ್ಮನವರ್. ಲೈಕ್ ಅಂದರೆ ಲರ್ನ್ ಇನ್ ಕನ್ನಡ ಫಾರ್ ಎಕ್ಸಲೆನ್ಸ್ ಕನ್ನಡ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಸೆಪ್ಟೆಂಬರ್ ತಿಂಗಳ ಪ್ರಚಲಿತ ವಿದ್ಯಮಾನಗಳ ಕುರಿತು ಮುಖ್ಯವಾದ 100 ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಹಾಗಾದರೆ ಬನ್ನಿ, ಬಿಮ್ಸ್ಟೆಕ್ನ ವಿಸ್ತೃತ ರೂಪವೇನು? ಉತ್ತರ: ಬೇ ಆಫ್ ಬೆಂಗಾಲ್ ಇನಿಷಿಯೇಟಿವ್ ಫಾರ್ ಮಲ್ಟಿ ಸೆಕ್ಟರಲ್ ಟೆಕ್ನಿಕಲ್ ಆ್ಯಂಡ್ ಎಕನಾಮಿಕ್ ಕೋಆಪರೇಷನ್. ಮೊದಲನೇ ಆವೃತ್ತಿಯ ಬಿಮ್ಸ್ಟೆಕ್ನ ಸೇನೆಯ ವ್ಯಾಯಾಮ ಮೈಲೆಕ್ಸ್ 2018 ನಡೆದ ಸ್ಥಳ ಪೂನಾ. ಬಿಮ್ಸ್ಟೆಕ್ ಸ್ಥಾಪನೆಯಾದ ವರ್ಷ 1997. ಇದರಲ್ಲಿ ಪಾಲ್ಗೊಂಡಂತಹ ದೇಶಗಳು ಯಾವುವೆಂದರೆ ಬಾಂಗ್ಲಾದೇಶ್, ಭೂತಾನ್, ಇಂಡಿಯಾ, ನೇಪಾಳ್, ಶ್ರೀಲಂಕಾ, ಮಯನ್ಮಾರ್ ಆ್ಯಂಡ್ ಥೈಲ್ಯಾಂಡ್. 2018-19 ಏಷ್ಯನ್ ಕ್ರೀಡಾಕೂಟದಲ್ಲಿ ಹಾಕಿಯಲ್ಲಿ ಚಿನ್ನದ ಪದಕ ಜಯಿಸಿದ ತಂಡ ಯಾವುದು? ಉತ್ತರ: ಜಪಾನ್. ಜಪಾನ್ ತಂಡವು ಭಾರತ ತಂಡವನ್ನು 1-2 ಗೋಲುಗಳ ಅಂತರದಿಂದ ಪರಾಜಯಗೊಳಿಸಿತು. ಈ ಮೂಲಕ ಭಾರತವು ಬೆಳ್ಳಿಯ ಪದಕವನ್ನು ತಮ್ಮದಾಗಿಸಿಕೊಂಡಿತು. SBIಗೆ ನೂತನವಾಗಿ ಆಯ್ಕೆಯಾಗಿರುವ ವ್ಯವಸ್ಥಾಪಕ ನಿರ್ದೇಶಕರು ಯಾರು? ಉತ್ತರ: ಅನ್ಶುಲಾ ಕಾಂತ್. SBI ಒಟ್ಟಾರೆಯಾಗಿ 4 ವ್ಯವಸ್ಥಾಪಕರನ್ನು ಒಳಗೊಂಡಿದೆ: PK ಗುಪ್ತಾ, GK ಖಾರ, ಅರ್ಜಿತ್ ಬಸು ಮತ್ತು ಅನ್ಶುಲಾ ಕಾಂತ್ರವರು. SBIನ ಅಧ್ಯಕ್ಷರು ರಜನೀಶ್ ಕುಮಾರ್. SBIನ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. SBI ಸ್ಥಾಪನೆಯಾದ ವರ್ಷ 1 ಜುಲೈ 1955. ಇತ್ತೀಚೆಗೆ $1 ಬೆಲೆ 71 ರೂಪಾಯಿವರೆಗೆ ಏರಿಕೆಯಾಗಿದೆ. ಈ ಮಟ್ಟಕ್ಕೆ ರೂಪಾಯಿ ಮೌಲ್ಯ ಕುಸಿದಿದ್ದು ಇದೇ ಮೊದಲು. ರೂಪಾಯಿ ಮೌಲ್ಯ ಕುಸಿತಕ್ಕೆ ಮುಖ್ಯವಾದ ಕಾರಣ ಯಾವುದೆಂದು ಹೇಳಲಾಗುತ್ತಿದೆ? ಉತ್ತರ: ಟರ್ಕಿ ಮತ್ತು ಅರ್ಜೆಂಟೀನಾದ ಕರೆನ್ಸಿಗಳಾದ ಲೀರಾ ಮತ್ತು ಪೆಸೋ ಮೌಲ್ಯ ಕಳೆದುಕೊಂಡಿರುವುದರಿಂದ ಡಾಲರ್ ಬೆಲೆ ಏರಿಕೆಯಾಗಿದೆ. ನೇಪಾಳದ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ಆಯ್ಕೆಯಾದವರು ಯಾರು? ಉತ್ತರ: ಪ್ರಕಾಶ್ ಮಿಶ್ರಾ. ನೇಪಾಳದ ಪ್ರಧಾನಮಂತ್ರಿ ಖಡ್ಗಪ್ರಸಾದ್ ಶರ್ಮಾ ಓಲಿ. ನೇಪಾಳದ ರಾಷ್ಟ್ರಪತಿ ಬಿದ್ಯಾದೇವಿ ಭಂಡಾರಿ. ನೇಪಾಳದ ರಾಜಧಾನಿ ಕಠ್ಮಂಡು. ನೇಪಾಳದ ಕರೆನ್ಸಿ ರುಪಿ. ಇಸ್ರೋವು PSLV-C42 ಉಡಾವಣಾ ವಾಹನವನ್ನು ಉಪಯೋಗಿಸುವುದರ ಮೂಲಕ ಬ್ರಿಟಿಷರ 2 ಭೂಮಿ ಪರಿಭ್ರಮಣಾ ಸೆಟಲೈಟನ್ನು ನಭಕ್ಕೆ ಸೇರಿಸಿದೆ. ಈ ಸೆಟಲೈಟ್ಗಳ ಹೆಸರೇನು? ಉತ್ತರ: ನೋವಾಸಾರ್ ಆ್ಯಂಡ್ S-14 ಸೆಟಲೈಟ್ಸ್. ಇಸ್ರೋದ ಪ್ರಸ್ತುತ ಚೇರ್ಮನ್ ಡಾಕ್ಟರ್ ಕೆ ಶಿವನ್. ಇಸ್ರೋದ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. PSLV-S-LV ವಿಸ್ತೃತ ರೂಪ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ಇಸ್ರೋದ ವಿಸ್ತೃತ ರೂಪ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್. 2018-19 ಏಷ್ಯನ್ ಕ್ರೀಡಾಕೂಟದ ಜಾವ್ಲಿನ್ ಥ್ರೋನ ಪಂದ್ಯದಲ್ಲಿ ಚಿನ್ನದ ಪದಕ ತಮ್ಮದಾಗಿಸಿಕೊಂಡವರು ಯಾರು? ಉತ್ತರ: ಭಾರತದ ನೀರಜ್ ಚೋಪ್ರಾ. ನೀರಜ್ರವರು 88.06 ಮೀಟರ್ನಷ್ಟು ಜಾವೆಲಿನನ್ನು ದೂರ ಎಸೆಯುವುದರ ಮೂಲಕ ಚಿನ್ನದ ಪದಕವನ್ನು ತಮ್ಮದಾಗಿಸಿಕೊಂಡರು. ಧ್ರುವದ ಹತ್ತಿರ ಕ್ಷೀಣಿಸುತ್ತಿರುವ ಮಂಜುಗಡ್ಡೆಯನ್ನು ನಿರಂತರವಾಗಿ ನಿಗಾವಹಿಸಲು ನಾಸಾದ ವಿಜ್ಞಾನಿಗಳು ಕಳುಹಿಸಿರುವ ಸ್ಯಾಟಲೈಟ್ನ ಹೆಸರೇನು? ಉತ್ತರ: ಐಸ್ಯಾಟ್ 2. ಐಸ್ಯಾಟ್ 2ನ ವಿಸ್ತೃತ ರೂಪ ಐಸ್ ಕ್ಲೌಡ್ ಆ್ಯಂಡ್ ಲ್ಯಾಂಡ್ ಎಲಿವೇಷನ್ ಸ್ಯಾಟಲೈಟ್ 2. ಐಸ್ಯಾಟ್ನ 2ನಲ್ಲಿ ಲೇಸರ್ ತಂತ್ರಜ್ಞಾನವಿದ್ದು ಇದರ ಬೀಮ್ಗಳು ಪ್ರತಿ ಸೆಕೆಂಡ್ಗೆ 10,000 ಪಲ್ಸ್ಗಳನ್ನು ಒದಗಿಸುವ ಸಾಮರ್ಥ್ಯ ಹೊಂದಿದೆ. ನಾಸಾದ ವಿಸ್ತೃತ ರೂಪ ನ್ಯಾಷನಲ್ ಏರೋನಾಟಿಕ್ಸ್ ಆ್ಯಂಡ್ ಸ್ಪೇಸ್ ಅಡ್ಮಿನಿಸ್ಟ್ರೇಷನ್. ನಾಸಾ ಸ್ಥಾಪಿತವಾದ ವರ್ಷ 1958. %100 ಸರ್ಕಾರಿ ಸ್ವಾಮ್ಯದ ಅಂಚೆ ಪೇಮೆಂಟ್ಸ್ ಬ್ಯಾಂಕ್ 2017ರಲ್ಲಿ ಪ್ರಾಯೋಗಿಕವಾಗಿ ಯಾವ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ಬಂದಿತ್ತು?
ಉತ್ತರ ಛತ್ತೀಸ್ಗಢನ ರಾಯ್ಪುರ್ ಮತ್ತು ಜಾರ್ಖಂಡ್ನ ರಾಂಚಿಯಲ್ಲಿ. ಉಳಿತಾಯ ಖಾತೆಗೆ ನೀಡುವ ಬಡ್ಡಿದರ 4%, ಗರಿಷ್ಠ ಠೇವಣಿ ಮೊತ್ತ 1 ರೂಪಾಯಿನಷ್ಟು. ಪ್ರಸ್ತುತ ಅಂಚೆ ಪೇಮೆಂಟ್ಸ್ ಶಾಖೆಗಳ ಸಂಖ್ಯೆ 650. ಪ್ರಸ್ತುತ ದೂರಸಂಪರ್ಕ ಸಚಿವರು ಯಾರು? ಉತ್ತರ ಮನೋಜ್ ಸಿನ್ಹಾ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಶಿಧರ್ ಎಫ್ ಜಕ್ಕಮ್ಮನವರ್. ನನ್ನ ಅನ್ಅಕಾಡೆಮಿ ಪ್ರೊಫೈಲನ್ನು ಫಾಲೋ ಮಾಡಲು ಮೊದಲು ಪ್ಲೇಸ್ಟೋರ್ಗೆ ಹೋಗಿ, ತದನಂತರ ಮೇಲೆ ಸರ್ಚ್ ಬಾರ್ನಲ್ಲಿ ಅನ್ಅಕಾಡೆಮಿ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ತದನಂತರ ಇಲ್ಲಿ ಕೆಳಗೆ ಕಾಣಿಸುವ ಅಪ್ಡೇಟ್ ಆಪ್ಷನ್ನ ಬದಲು ನಿಮಗೆ ಇನ್ಸ್ಟಾಲ್ ಆಪ್ಷನ್ನ ದೊರೆಯುತ್ತದೆ. ಅದನ್ನು ಪ್ರೆಸ್ ಮಾಡಿ. ನಾನು ಈಗಾಗಲೇ ಇನ್ಸ್ಟಾಲ್ ಬಟನನ್ನು ಇನ್ಸ್ಟಾಲ್ ಮಾಡಿದ್ದರಿಂದ ನನಗೆ ಈ ಆಪ್ಷನ್ ಕಾಣುತ್ತಿಲ್ಲ. ತದನಂತರ ಅನ್ಅಕಾಡೆಮಿ ಆಪ್ಗೆ ಲಾಗಿನ್ ಆದ ನಂತರ ಸರ್ಚ್ ಬಾರ್ನಲ್ಲಿ ಶಶಿಧರ್ ಜಕ್ಕಮ್ಮನವರೆಂದು ಟೈಪ್ ಮಾಡಿ. ಆಗ ನನ್ನ ಪ್ರೊಫೈಲ್ ನಿಮಗೆ ಕಾಣಿಸುವುದು. ತದನಂತರ ಅಲ್ಲಿರುವ ಫಾಲೋ ಬಟನನ್ನು ಪ್ರೆಸ್ ಮಾಡಿ. ಈ ಮೂಲಕ ನನ್ನ ಎಲ್ಲ ಹೊಸ ಕೋರ್ಸ್ಗಳ ಬಗ್ಗೆ ವಿವರಣೆ ನಿಮಗೆ ದೊರೆಯಲಿದೆ. ಇಲ್ಲಿ ಈಗಾಗಲೇ 5 ತಿಂಗಳ ಬಗ್ಗೆ ವಿವರಣೆ ಮತ್ತು ಮಹತ್ವಪೂರ್ಣವಾದ ಇಂಡಿಯನ್ ಪೊಲಿಟಿಯಲ್ಲಿ ಕೇಳಬಹುದಾದಂಥ ಎಲ್ಲ 1 ಮಾರ್ಕ್ಸ್ನ ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಧನ್ಯವಾದಗಳು. ಪಾಕಿಸ್ತಾನದ ಮೊದಲ ಮಹಿಳಾ ನ್ಯಾಯಮೂರ್ತಿಯ ಹೆಸರೇನು? ಉತ್ತರ ತಹಿರಾ ಸಫ್ದಾರ್. ಬಲೂಚಿಸ್ತಾನ್ ಹೈಕೋರ್ಟ್ನ ಮೊದಲ ಮಹಿಳಾ ನ್ಯಾಯಮೂರ್ತಿಯಾಗಿ ತಹಿರಾ ಸಫ್ದಾರ್ ಅವರು ಅಧಿಕಾರ ಸ್ವೀಕರಿಸಿದರು. 2018-19 ಏಷ್ಯನ್ ಕ್ರೀಡಾಕೂಟದ ಸ್ಕ್ವಾಷ್ ಮಹಿಳೆಯರ ಪಂದ್ಯದಲ್ಲಿ ಚಿನ್ನದ ಪದಕ ತಮ್ಮದಾಗಿಸಿಕೊಂಡವರು ಯಾರು? ಉತ್ತರ ಹಾಂಗ್ಕಾಂಗ್ ತಂಡ. ಹಾಂಗ್ಕಾಂಗ್ ತಂಡವು ಭಾರತ ತಂಡವನ್ನು 2-0 ಅಂತರದಿಂದ ಪರಾಜಯಗೊಳಿಸಿತು. ಈ ಮೂಲಕ ಭಾರತವು ಬೆಳ್ಳಿಯ ಪದಕವನ್ನು ತಮ್ಮದಾಗಿಸಿಕೊಂಡಿತು. ಅಮಿತ್ ಪಂಗಲ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ ಬಾಕ್ಸಿಂಗ್. ಜಗತ್ತಿನ ಅತಿದೊಡ್ಡ ಆರೋಗ್ಯ ಯೋಜನೆಯಾದ ಆಯುಷ್ಮಾನ್ ಭಾರತ್ ಯೋಜನೆ, ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯ ಒಟ್ಟು ಫಲಾನುಭವಿಗಳೆಷ್ಟು? ಉತ್ತರ 10 ಕೋಟಿ ಕುಟುಂಬಗಳು. ಪ್ರತಿ ಕುಟುಂಬಕ್ಕೂ 1 ವರ್ಷಕ್ಕಾಗಿ 5 ಲಕ್ಷ ರೂಪಾಯಿಗಳವರೆಗೆ ಆರೋಗ್ಯ ಭರವಸೆಯನ್ನು ನೀಡಲಾಗುತ್ತದೆ. ಆಯುಷ್ಮಾನ್ ಯೋಜನೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಾರ್ಖಂಡ್ನ ರಾಂಚಿಯಲ್ಲಿ ಉದ್ಘಾಟಿಸಿದರು. ಯಾವ ರಾಜ್ಯ ಸರ್ಕಾರವು ದೇಶದ ಮೊದಲ ಸಗಣೆ ಮುಕ್ತ ನಗರವನ್ನು ರೂಪಿಸಲು ಯೋಜನೆ ರೂಪಿಸುತ್ತಿದೆ? ಉತ್ತರ ಜಾರ್ಖಂಡ್ ರಾಜ್ಯದ ಜಮ್ಷೆಡ್ಪುರದಲ್ಲಿ. 2020 ಒಲಿಂಪಿಕ್ಸನ್ನು ಯಾವ ರಾಷ್ಟ್ರದಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ? ಉತ್ತರ ಜಪಾನ್ನ ಟೋಕಿಯೋದಲ್ಲಿ. ಅಂಜುಮ್ ಮೌದ್ಗಿಲ್ ಹಾಗೂ ಅಪೂರ್ವಿ ಚಂಡೇಲಾ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ ಶೂಟಿಂಗ್ನಲ್ಲಿ. ಅಂಜುಮ್ ಮತ್ತು ಚಂಡೇಲಾರವರು 2020 ನಡೆಯುವ ಒಲಿಂಪಿಕ್ಸ್ನಲ್ಲಾಡಲು ಅರ್ಹತೆ ಗಳಿಸಿದ್ದಾರೆ. ದ ಗರ್ಲ್ ಇನ್ ರೂಮ್ 105 ಆನ್ ಅನ್ಲವ್ ಸ್ಟೋರಿ ಈ ಕೃತಿಯ ಕರ್ತೃ ಯಾರು? ಉತ್ತರ ಚೇತನ್ ಭಗತ್. ಈ ಪುಸ್ತಕದ ವಿಶೇಷತೆ ಏನೆಂದರೆ, ಈ ಪುಸ್ತಕದ ಪ್ರಚಾರಕ್ಕಾಗಿ ಯೂಟ್ಯೂಬ್ನಲ್ಲಿ ಟ್ರೇಲರ್ ಒಂದನ್ನು ಬಿಡುಗಡೆ ಮಾಡಿದ್ದಾರೆ. ಈವರೆಗೆ ಈ ರೀತಿಯ ಪ್ರೊಮೋ ಬಂದಿರಲಿಲ್ಲ. ಫಿಲಿಪೈನ್ಸ್ ದೇಶದ ಅಧ್ಯಕ್ಷರು ಯಾರು? ಉತ್ತರ ರೋಡ್ರಿಗೋ ಟುಟೆರ್ಟೆ. 2016 ರೋಡ್ರಿಗೋರವರು ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾರವರನ್ನು ವೇಶ್ಯೆಯ ಮಗ ಎಂದು ಕರೆದು ಸುದ್ದಿಯಲ್ಲಿದ್ದರು. ಈ ಹೇಳಿಕೆ ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧ ಬಿರುಕು ಮೂಡುವಲ್ಲಿ ಕಾರಣವಾಗಿತ್ತು. ಆದ ಕಾರಣ ಅವರು ಈಗ ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಿದ್ದಾರೆ. ಆಲ್ಸ್ಟೇರ್ ಕುಕ್ ಯಾವ ದೇಶದ ಕ್ರಿಕೆಟ್ ಆಟಗಾರ? ಉತ್ತರ ಇಂಗ್ಲೆಂಡ್. ಇವರು ಇತ್ತೀಚೆಗೆ ತಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಿಸಿದರು. ಆಲ್ಸ್ಟೇರ್ ಕುಕ್ರವರು ಸತತವಾಗಿ
ಅತಿ ಹೆಚ್ಚು ಅಂದರೆ 158 ಟೆಸ್ಟ್ ಪಂದ್ಯಗಳನ್ನು ಆಡಿದ ದಾಖಲೆಯನ್ನು ಹೊಂದಿದ್ದಾರೆ. ಐಫೆಲ್ ಟವರ್ ಯಾವ ದೇಶದಲ್ಲಿದೆ? ಉತ್ತರ, ಫ್ರಾನ್ಸ್ನಲ್ಲಿ. ಪಾಕಿಸ್ತಾನದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಉತ್ತರ, ಡಾಕ್ಟರ್ ಅರೀಫ್ ಅಲ್ವಿ. ಬಲ್ಗೇರಿಯಾದ ರಾಜಧಾನಿ ಮತ್ತು ಕರೆನ್ಸಿ ಯಾವುದು? ಉತ್ತರ, ರಾಜಧಾನಿ ಸೋಫಿಯಾ ಮತ್ತು ಕರೆನ್ಸಿ ಬಲ್ಗೇರಿಯನ್ ಲೇವ್. ಸೈಪ್ರಸ್ನ ರಾಜಧಾನಿ ನಿಕೋಸಿಯಾ ಮತ್ತು ಕರೆನ್ಸಿ ಯುರೋ. ಜೆಕ್ ರಿಪಬ್ಲಿಕ್ನ ರಾಜಧಾನಿ ಪ್ರಾಗ್ ಮತ್ತು ಜೆಕ್ ರಿಪಬ್ಲಿಕ್ನ ಕರೆನ್ಸಿ ಕೊರೋನಾ. ಪ್ರಧಾನಿ ನರೇಂದ್ರ ಮೋದಿಯವರು ಇತ್ತೀಚೆಗೆ ಈ ಮೂರು ರಾಷ್ಟ್ರಗಳಿಗೂ ಭೇಟಿ ನೀಡಿದ್ದರು. BSNL ನೂತನ ರಾಯಭಾರಿಯಾಗಿ ಆಯ್ಕೆಯಾದವರು ಯಾರು? ಉತ್ತರ, ಬಾಕ್ಸರ್ ಮೇರಿ ಕೋಮ್. BSNL ಚೇರ್ಮನ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಅನುಪಮ್ ಶ್ರೀವಾತ್ಸವ್ ಆಯ್ಕೆಯಾಗಿದ್ದಾರೆ. ಭಗವತಿ ಕುಮಾರ್ ಶರ್ಮಾ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ, ಗುಜರಾತಿ ಲೇಖಕ. ಭಗವತಿ ಕುಮಾರ್ ಶರ್ಮಾರವರು ಮುಖ್ಯವಾದ ಕೃತಿಗಳು ಆರತಿ ಅನೆ ಅಂಗಾರ ಮತ್ತು ಮನ್ ನಹಿಮಾನೆ. ಜಪಾನ್ನ ರಾಷ್ಟ್ರೀಯ ಕ್ರೀಡೆ ಯಾವುದು? ಉತ್ತರ, ಸುಮೋ. ಪ್ರಧಾನಮಂತ್ರಿ ಜನಧನ ಯೋಜನೆಯ ಓವರ್ಡ್ರಾಫ್ಟ್ ಅನುಕೂಲತೆಯ ಮೊತ್ತವನ್ನು ರೂಪಾಯಿ 5,000 ಎಷ್ಟಕ್ಕೆ ಬದಲಾಯಿಸಲಾಗಿದೆ? ಉತ್ತರ, 10,000 ರೂಪಾಯಿ. ವಯಸ್ಸಿನ ಮಿತಿಯು ಮೊದಲು 18-60 ವರ್ಷದವರೆಗಿತ್ತು. ಇದನ್ನು ಬದಲಾಯಿಸಿ ಪ್ರಸ್ತುತ ವಯಸ್ಸಿನ ಮಿತಿಯು 18-65 ವರ್ಷದವರೆಗಾಗಿದೆ. ಸಲಿಂಗ ಕಾಮನವನ್ನು ಅಪರಾಧವೆಂದು ಹೇಳುವ ಬ್ರಿಟಿಷ್ ಕಾಲದ IPC ಸೆಕ್ಷನ್ 377 ಭಾಗಶಃ ರದ್ದುಗೊಳಿಸುವುದರ ಮೂಲಕ ಸಲಿಂಗ ಕಾಮವನ್ನು ಸಕ್ರಮಗೊಳಿಸಿದವರಲ್ಲಿ ಭಾರತವು ಜಗತ್ತಿನ 8ನೇ ರಾಷ್ಟ್ರವಾಗಿದೆ. ಉತ್ತರ, 26ನೇ ರಾಷ್ಟ್ರವಾಗಿದೆ. ಸಲಿಂಗ ವಿವಾಹವನ್ನು ಸಕ್ರಮಗೊಳಿಸಿದ ಮೊದಲ ರಾಷ್ಟ್ರ ನೆದರ್ಲ್ಯಾಂಡ್. 2017 ಮೂರು ದೇಶಗಳು ಸಲಿಂಗ ವಿವಾಹವನ್ನು ಸಕ್ರಮಗೊಳಿಸಿವೆ. ಅವು ಯಾವುವೆಂದರೆ ಜರ್ಮನಿ, ಮಲ್ಟಾ ಮತ್ತು ಆಸ್ಟ್ರೇಲಿಯಾ. ಟರ್ಕಿಯಲ್ಲಿ ನಡೆದ 87ನೇ ಇಜ್ಮಿರ್ ಅಂತಾರಾಷ್ಟ್ರೀಯ ವ್ಯಾಪಾರ ಪ್ರದರ್ಶನದಲ್ಲಿ ಪಾಲುಗಾರ ದೇಶವಾಗಿ ಪಾಲ್ಗೊಂಡ ರಾಷ್ಟ್ರ ಯಾವುದು? ಉತ್ತರ, ಭಾರತ. ಟರ್ಕಿಯ ರಾಜಧಾನಿ ಅಂಕಾರ, ಟರ್ಕಿಯ ಕರೆನ್ಸಿ ಲಿರಾ, ಟರ್ಕಿಯ ಅಧ್ಯಕ್ಷರು ರೆಸಿಪ್ ತಯ್ಯಿಪ್ ಎರ್ಡಾನ್. ಭಾರತದ ಮೊದಲ ಥರ್ಮಲ್ ಬ್ಯಾಟ್ರಿ ಸ್ಥಾವರವನ್ನು ಎಲ್ಲಿ ನಿರ್ಮಿಸಲಾಗುತ್ತಿದೆ? ಉತ್ತರ, ಆಂಧ್ರಪ್ರದೇಶ. ಇದರ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಹಾಗೂ ಆಂಧ್ರಪ್ರದೇಶದ ರಾಜ್ಯಪಾಲರು ESL ನರಸಿಂಹನ್. ಐಕ್ಯಾನ್ನ ಸದಸ್ಯತ್ವ ಪಡೆದ ಭಾರತದ ಮೊದಲ ವ್ಯಕ್ತಿ ಯಾರು? ಉತ್ತರ, ಅಜಯ್ ಧಾತಾ. ಐಕ್ಯಾನ್ನ ವಿಸ್ತೃತ ರೂಪ ಇಂಟರ್ನೆಟ್ ಕಾರ್ಪೊರೇಷನ್ ಫಾರ್ ಅಸೈನ್ಡ್ ನೇಮ್ಸ್ ಆ್ಯಂಡ್ ನಂಬರ್ಸ್. ಇರಾನ್ನಲ್ಲಿ ನಡೆದ ಏಷ್ಯನ್ ನೇಷನ್ಸ್ ಕಪ್ 2018 ಮಹಿಳಾ ಗುಂಪು ವಿಭಾಗದ ಚೆಸ್ನ ವಿಜೇತ ರಾಷ್ಟ್ರ ಯಾವುದು? ಉತ್ತರ, ಭಾರತ. ಎಸ್ಕಾಟ್ನ ನೂತನ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಉತ್ತರ, ನಿಖಿಲ್ ನಂದಾ. ಎಸ್ಕಾಟ್ನ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಅಧ್ಯಕ್ಷರಾಗಿದ್ದವರು ರಾಜನ್ ನಂದಾ. ಕ್ಯೂಬಾದ ರಾಜಧಾನಿ ಯಾವುದು? ಉತ್ತರ, ಹವಾನಾ. ಇದರ ಕರೆನ್ಸಿ ಪೆಸೋ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ, September 8. ಇದರ ಥೀಮ್ ಸಾಕ್ಷರತೆ ಮತ್ತು ಕೌಶಲ್ಯದ ಅಭಿವೃದ್ಧಿ. ಯುನೆಸ್ಕೋದ 11ನೇ DG ಫ್ರಾನ್ಸಿಸ್ ಆಡ್ರೆ ಅಜುಲೆ. ಇದರ ಕೇಂದ್ರ ಕಚೇರಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿದೆ. ಮೈತ್ರಿ 2018, ಇದು ಯಾವ ರಾಷ್ಟ್ರಗಳ ನಡುವಿನ ಜಂಟಿ ಸೇನೆಯ ಸಮರಾಭ್ಯಾಸವಾಗಿದೆ? ಉತ್ತರ,
ಭಾರತ ಮತ್ತು ಥೈಲ್ಯಾಂಡ್, ಥೈಲ್ಯಾಂಡ್ನ ರಾಜಧಾನಿ ಬ್ಯಾಂಕಾಕ್ ಮತ್ತು ಥೈಲ್ಯಾಂಡ್ನ ಕರೆನ್ಸಿ ಬಾತ್. 3 ದಿನದ ವಿಶ್ವ ಹಿಂದೂ ಸಮ್ಮೇಳನವನ್ನು ಯಾವ ದೇಶದಲ್ಲಿ ಹಮ್ಮಿಕೊಳ್ಳಲಾಗಿದೆ? ಉತ್ತರ, USAನ ಚಿಕಾಗೋನಲ್ಲಿ. ಯಾವ ದಿನವನ್ನು ರಾಷ್ಟ್ರೀಯ ಕೈಮಗ್ಗ ದಿನವನ್ನಾಗಿ ಆಚರಿಸಲಾಗುತ್ತಿದೆ? ಉತ್ತರ, ಆಗಸ್ಟ್ 7. ವಿಶ್ವದ ಓಜೋನ್ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ, ಸೆಪ್ಟೆಂಬರ್ 16. ಯಾವ ರಾಜ್ಯದಲ್ಲಿ ಏರೋ ಇಂಡಿಯಾ 2019 ಹಮ್ಮಿಕೊಳ್ಳಲಾಗುತ್ತಿದೆ? ಉತ್ತರ, ಕರ್ನಾಟಕದ ಬೆಂಗಳೂರಿನಲ್ಲಿ. ಬಾಸ್ಕೆಟ್ಬಾಲ್ ಕ್ರೀಡೆಯಲ್ಲಿ ಎಷ್ಟು ಜನ ಆಟಗಾರರು ಭಾಗವಹಿಸುತ್ತಾರೆ? ಉತ್ತರ, 5. 2017-18 UEFAನ ವರ್ಷದ ಪುರುಷ ಆಟಗಾರ ಪ್ರಶಸ್ತಿಯನ್ನು ಪಡೆದವರು ಯಾರು? ಉತ್ತರ, ರಿಯಲ್ ಮ್ಯಾಡ್ರಿಡ್ ತಂಡದ ಲುಕಾ ಮೋಡ್ರಿಕೋ. 2016-17 UEFAನ ವರ್ಷದ ಪುರುಷ ಆಟಗಾರ ಪ್ರಶಸ್ತಿಯನ್ನು ಪಡೆದವರು ಕ್ರಿಸ್ಟಿಯಾನೋ ರೊನಾಲ್ಡೋ. ಆಕ್ಸಿಸ್ ಬ್ಯಾಂಕ್ನ ನೂತನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಆಯ್ಕೆಯಾದವರು ಯಾರು? ಉತ್ತರ, ಅಮಿತಾಬ್ ಚೌಧರಿ. ಅಮಿತಾಬ್ ರವರು ಜನವರಿ 1, 2019 3 ವರ್ಷಗಳ ಕಾಲ ಅಧಿಕಾರ ಅವಧಿಯನ್ನು ಹೊಂದಿರಲಿದ್ದಾರೆ. ಎರಡು ಸಾವಿರದ 2018-19 US ಓಪನ್ ಗ್ರ್ಯಾಂಡ್ ಸ್ಲ್ಯಾಮ್ನ ಮಹಿಳೆಯರ ಸಿಂಗಲ್ಸ್ ವಿಭಾಗದ ವಿಜೇತರು ಯಾರು? ಉತ್ತರ, ಜಪಾನ್ನ ನವೋಮಿ ಒಸಾಕ. ನವೋಮಿ ಒಸಾಕರವರು ಗ್ರ್ಯಾಂಡ್ ಸ್ಲ್ಯಾಮ್ ಟೈಟಲ್ ಪಡೆದ ಮೊದಲ ಜಪಾನ್ ಮಹಿಳೆ. 2018 ಸರಳ ಪುರಸ್ಕಾರ ಪ್ರಶಸ್ತಿಗೆ ಭಾಜನರಾದವರು ಯಾರು? ಉತ್ತರ, ಒಡಿಶಾ ಕವಿ ಶತ್ರುಘ್ನ ಪಾಂಡವ. ಶತ್ರುಘ್ನರವರು ಮಿಶ್ರ ದೃಪದ ಕವನ ಸಂಕಲನಕ್ಕೆ ಈ ಪ್ರಶಸ್ತಿ ಲಭಿಸಿದೆ. 2018-19 US ಓಪನ್ ಗ್ರ್ಯಾಂಡ್ ಸ್ಲ್ಯಾಮ್ನ ಪುರುಷರ ಸಿಂಗಲ್ಸ್ ವಿಭಾಗದ ವಿಜೇತರು ಯಾರು? ಉತ್ತರ, ನೊವಾಕ್ ಜೋಕೋವಿಕ್. ಚೈನಾದ ಅತ್ಯಂತ ದೊಡ್ಡದಾದ ಇ ಕಾಮರ್ಸ್ ಸಂಸ್ಥೆ ಅಲಿಬಾಬಾ ಗ್ರೂಪ್ ಹೋಲ್ಡಿಂಗ್ ಲಿಮಿಟೆಡ್ನ ಸ್ಥಾಪಕರು ಯಾರು? ಉತ್ತರ, ಜಾಕ್ಮಾ. ಈ ಸಂಸ್ಥೆಯನ್ನು 1999 ಸ್ಥಾಪಿಸಲಾಯಿತು. 2018-19 ಜೆಕ್ ರಿಪಬ್ಲಿಕ್ನ ಒಸ್ಟ್ರಾವಾದಲ್ಲಿ ನಡೆದ IAFನ ಕಾಂಟಿನೆಂಟಲ್ ಕಪ್ನ ಟ್ರಿಪಲ್ ಜಂಪ್ ವಿಭಾಗದಲ್ಲಿ ಪ್ರಶಸ್ತಿ ಪಡೆದ ಭಾರತದ ಮೊದಲ ವ್ಯಕ್ತಿ ಯಾರು? ಉತ್ತರ, ಅರ್ಪಿಂದರ್ ಸಿಂಗ್. ಜೆಕ್ ರಿಪಬ್ಲಿಕ್ ರಾಜಧಾನಿ ಫ್ರಾಗ್. ಜೆಕ್ ರಿಪಬ್ಲಿಕ್ನ ಕರೆನ್ಸಿ ಕೊರುನಾ. 57ನೇ ದುಲೀಪ್ ಟ್ರೋಫಿಯ ವಿಜೇತರು ಯಾರು? ಉತ್ತರ, ಇಂಡಿಯಾ ಬ್ಲೂ. ಇಂಡಿಯಾ ಬ್ಲೂ ತಂಡವು 187 ರನ್ಗಳಿಂದ ಇಂಡಿಯಾ ರೆಡ್ ತಂಡವನ್ನು ಪರಾಜಯಗೊಳಿಸಿತು. ಸ್ಯಾಮ್ಸಂಗ್ ಯಾವ ನಗರದಲ್ಲಿ ಜಗತ್ತಿನ ಅತೀ ದೊಡ್ಡದಾದ ಮೊಬೈಲ್ ಅನುಭವದ ಕೇಂದ್ರವನ್ನು ಪ್ರಾರಂಭಿಸಿದೆ? ಉತ್ತರ, ಬೆಂಗಳೂರು. ಸ್ಯಾಮ್ಸಂಗ್ ನೋಯ್ಡಾ ನಗರದಲ್ಲಿ ಜಗತ್ತಿನ ಅತೀ ದೊಡ್ಡದಾದ ಮೊಬೈಲ್ ತಯಾರಿಕಾ ಕೇಂದ್ರವನ್ನು ಸ್ಥಾಪಿಸಿದೆ. ಸ್ಯಾಮ್ಸಂಗ್ನ ಕೇಂದ್ರ ಕಚೇರಿ ಸೌತ್ ಕೊರಿಯಾದ ಸಿಯೋಲ್ನಲ್ಲಿದೆ. ಸ್ಯಾಮ್ಸಂಗ್ನ ಸ್ಥಾಪಕರು ಲೀ ಬ್ಯುಂಗ್ ಚುಲ್. ನೊಮಾಡಿಕ್ ಎಲಿಫೆಂಟ್ 2018, ಇದು ಯಾವ ರಾಷ್ಟ್ರಗಳ ನಡುವಿನ ಜಂಟಿ ಸೇನೆಯ ಸಮರಾಭ್ಯಾಸವಾಗಿದೆ? ಉತ್ತರ, ಭಾರತ ಮತ್ತು ಮಂಗೋಲಿಯಾ. ಭಾರತದ ಮೊದಲ ಟಾಕಿ ಚಲನಚಿತ್ರ ಯಾವುದು? ಉತ್ತರ, ಅಲಮಾ ಅರಾ. ಈ ಚಿತ್ರವನ್ನು 1931 ಅರ್ದೇಶಿರ ಇರಾನಿ ಎಂಬುವರು ನಿರ್ದೇಶಿಸಿದ್ದರು. ರೇರಾನ ಮೊದಲನೇ ಪ್ರಾದೇಶಿಕ ಕಾರ್ಯಾಗಾರವನ್ನು ಯಾವ ಸ್ಥಳದಲ್ಲಿ ಹಮ್ಮಿಕೊಳ್ಳಲಾಗಿತ್ತು? ಉತ್ತರ, ಪುನಾ. ರೇರಾದ ವಿಸ್ತೃತ ರೂಪ ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಅಥಾರಿಟಿ ಮತ್ತು ರೇರಾ ಸ್ಥಾಪನೆಯಾದ ವರ್ಷ 2016.
ರೇರಾವನ್ನು ಮೊದಲ ಬಾರಿಗೆ ಕಾರ್ಯರೂಪಕ್ಕೆ ತಂದ ರಾಜ್ಯ ಮಹಾರಾಷ್ಟ್ರ. ಅಸ್ಸಾಂ ರಾಜ್ಯದ ಸ್ಪೋರ್ಟ್ಸ್ ರಾಯಭಾರಿಯಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಉತ್ತರ, ಹಿಮಾದಾಸ್. ಅಸ್ಸಾಂನ ಮುಖ್ಯಮಂತ್ರಿ ಸರ್ಬಾನಂದ್ ಸೋನುವಾಲ, ಅಸ್ಸಾಂನ ರಾಜ್ಯಪಾಲ ಜಗದೀಶ್ ಮುಖಿ, ಅಸ್ಸಾಂನ ರಾಜಧಾನಿ ಡಿಸ್ಪುರ್, ಅಸ್ಸಾಂನ ಪ್ರಾದೇಶಿಕ ಭಾಷೆ ಅಸಮಿಯಾ ಮತ್ತು ಅಸಾಮೀಸ್. ದ ರೂಲ್ ಬ್ರೇಕರ್ಸ್ ಕೃತಿಯ ಲೇಖಕರು ಯಾರು? ಉತ್ತರ, ಪ್ರೀತಿ ಶೆನಾಯ್. ಮೊದಲ ಬಾರಿಗೆ ಬಿಹಾರ್ ಮತ್ತು ನೇಪಾಳದ ಮಧ್ಯೆ ಬಸ್ ಸಂಚಾರ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಯಾವ ಯಾವ ನಗರಗಳ ನಡುವೆ ಬಸ್ ಸಂಚಾರ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ? ಉತ್ತರ, ಬೋಧಗಯಾದಿಂದ ಕಠ್ಮಂಡು ಮತ್ತು ಪಾಟ್ನಾದಿಂದ ಜನಕ್ಪುರ್ಗಳ ಮಧ್ಯೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಯುದ್ಧಾಭ್ಯಾಸ 2018, ಇದು ಯಾವ ರಾಷ್ಟ್ರಗಳ ನಡುವಿನ ಜಂಟಿ ಸೇನೆಯ ಸಮರಾಭ್ಯಾಸವಾಗಿದೆ? ಉತ್ತರ, ಭಾರತ್ ಮತ್ತು US. ಬಾರ್ಕ್ ನಿರ್ಮಿಸಿದ ಏಷ್ಯಾದ ಮೊದಲ ಸಂಶೋಧನಾ ರಿಯಾಕ್ಟರ್ನ ಹೆಸರೇನು? ಉತ್ತರ, ಅಪ್ಸರಾ. ಬಾರ್ಕ್ನ ಅಪ್ಸರಾ ಸಂಶೋಧನಾ ರಿಯಾಕ್ಟರ್ ಸ್ಥಾಪನೆಯಾದ ವರ್ಷ ಆಗಸ್ಟ್ 1956. ಹಲವು ಕಾರಣಗಳಿಂದ 2009 ಇದರ ಕಾರ್ಯವು ಸ್ಥಗಿತಗೊಂಡಿತ್ತು. ಇದು ಸ್ಥಾಪನೆಯಾದ 62 ವರ್ಷಗಳ ಬಳಿಕ ಮತ್ತೆ ಈ ಘಟಕವನ್ನು ಅಪ್ಗ್ರೇಡ್ ಮಾಡಿ ಈಗ ಪ್ರಾರಂಭಿಸಲಾಗುತ್ತಿದೆ. ಬಾರ್ಕ್ನ ವಿಸ್ತೃತ ರೂಪ ಬಾಬಾ ಅಟೋಮಿಕ್ ರಿಸರ್ಚ್ ಸೆಂಟರ್. ಬಾರ್ಕ್ನ ಪ್ರಸ್ತುತ ನಿರ್ದೇಶಕರು ಕಮಲೇಶ್ ನೀಲ್ಕಾಂತ್ ವ್ಯಾಸ್ ಮತ್ತು ಬಾರ್ಕ್ನ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಏಷ್ಯಾದ ಅತ್ಯಂತ ದೊಡ್ಡದಾದ ಸೇನಾ ಸಮರಾಭ್ಯಾಸದ ಹೆಸರೇನು? ಉತ್ತರ, ವೊಸ್ಟೋಕ್ 2018. ರಷ್ಯಾದ ರಾಜಧಾನಿ ಮೊಸ್ಕೋ ಮತ್ತು ರಷ್ಯಾದ ಕರೆನ್ಸಿ ರಬೆಲ್. PM ಆಶಾ ವಿಸ್ತೃತ ರೂಪವೇನು? ಉತ್ತರ, ಪ್ರಧಾನಮಂತ್ರಿ ಅನ್ನದಾತ ಆಯ್ ಸಂರಕ್ಷಣ್ ಅಭಿಯಾನ್. ಈ ಯೋಜನೆ ರೈತರಿಗೆ ಬೆಳೆಗೆ ಬೆಂಬಲ ಬೆಲೆ ನೀಡುವ ಉದ್ದೇಶವನ್ನು ಹೊಂದಿದೆ. ಭಾರತ ಸರ್ಕಾರವು ಭಾರತೀಯ ರೈಲ್ವೆ ಇಲಾಖೆಯನ್ನು ಸಂಪೂರ್ಣವಾಗಿ ವಿದ್ಯುದೀಕರಣಗೊಳಿಸಲು ನಿಗದಿಪಡಿಸಿರುವ ವರ್ಷ ಯಾವುದು? ಉತ್ತರ, 2021-22. ಪ್ರಸ್ತುತ ದೂರಸಂಪರ್ಕ ಸಚಿವರು ಯಾರು? ಉತ್ತರ, ಮನೋಜ್ ಸಿನ್ಹಾ. ವಟ್ಟಂ ತುಲಾಲ್ ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ನೃತ್ಯವಾಗಿದೆ? ಉತ್ತರ, ಕೇರಳ. ಭಾರತದ ಸುಪ್ರೀಂ ಕೋರ್ಟ್ನ ಮುಂದಿನ ಮುಖ್ಯ ನ್ಯಾಯಮೂರ್ತಿಯನ್ನಾಗಿ ಯಾರನ್ನು ಆಯ್ಕೆ ಮಾಡಲಾಗುತ್ತಿದೆ? ಉತ್ತರ, ರಾಜನ್ ಗೊಗೊಯ್. ಪ್ರಸ್ತುತ 46ನೇ ಮುಖ್ಯ ನ್ಯಾಯಮೂರ್ತಿ ದೀಪಕ್ ಮಿಶ್ರಾರವರ ಸೇನೆಯ ಅವಧಿ ಮುಗಿದ ನಂತರ ರಾಜನ್ ಗೊಗೊಯ್ರವರು 3 October 2018 ಸೇವೆಯಲ್ಲಿ ನಿರತರಾಗಲಿದ್ದಾರೆ. ನೂತನವಾಗಿ ಆಯ್ಕೆಯಾದ HAL ಮುಖ್ಯಸ್ಥ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಯಾರು? ಉತ್ತರ, ಆರ್ ಮಾಧವನ್. ಪ್ರಸಕ್ತ ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ದೇಶೀ ಆರ್ಥಿಕತೆಯ ಬೆಳವಣಿಗೆಯ ದರವೆಷ್ಟು? ಉತ್ತರ, %8.2. ಸರ್ದಾರ್ ಸಿಂಗ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ, ಹಾಕಿ. ಸರ್ದಾರ್ ಸಿಂಗ್ರವರು ಇತ್ತೀಚೆಗೆ ತಮ್ಮ ಅಂತಾರಾಷ್ಟ್ರೀಯ ಹಾಕಿ ಪಂದ್ಯಗಳಿಗೆ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಸರ್ದಾರ್ ಸಿಂಗ್ರವರು 2012 ಅರ್ಜುನ ಪ್ರಶಸ್ತಿಯನ್ನು ಮತ್ತು 2015 ಪದ್ಮಶ್ರೀ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ನೌಕಾಯಿ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಉತ್ತರ, ಒಡಿಶಾದಲ್ಲಿ. ನೌಕಾಯಿ ಹಬ್ಬವನ್ನು ಬೆಳೆ ಕಟಾವು ಮುಗಿದ ನಂತರ ಆಚರಿಸಲಾಗುತ್ತದೆ. ಒಡಿಶಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಮತ್ತು ಒಡಿಶಾದ ರಾಜ್ಯಪಾಲ ಗಣೇಶಿ ಲಾಲ್. 2019 ಬ್ರಿಕ್ಸ್ ಸಮ್ಮಿಟನ್ನು ಆತಿಥ್ಯ ವಹಿಸಲಿರುವ ರಾಷ್ಟ್ರ ಯಾವುದು? ಉತ್ತರ, ಬ್ರೆಜಿಲ್. ಬ್ರಿಕ್ಸ್ನ ವಿಸ್ತೃತ ರೂಪ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಆ್ಯಂಡ್ ಸೌತ್ ಆಫ್ರಿಕಾ. ಅಂತಾರಾಷ್ಟ್ರೀಯ
ಸಾಕ್ಷರತಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 8. ಯಾವ ದಿನವನ್ನು ಓಜನ್ ದಿನವನ್ನಾಗಿ ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 16. 2018 ಪೋಲ್ಯಾಂಡ್ನಲ್ಲಿ ನಡೆದ ಸಿಲೇಸಿಯನ್ ಮುಕ್ತ ಬಾಕ್ಸಿಂಗ್ನಲ್ಲಿ ಮಹಿಳೆಯರ 51 ಕೆಜಿ ವಿಭಾಗದಲ್ಲಿ ಚಿನ್ನದ ಪದಕ ತಮ್ಮದಾಗಿಸಿಕೊಂಡವರು ಯಾರು? ಉತ್ತರ ಎಂಸಿ ಮೇರಿ ಕೋಮ್. 2018 ಸ್ಯಾಫ್ ಕಪ್ನ ವಿಜೇತ ರಾಷ್ಟ್ರ ಯಾವುದು? ಉತ್ತರ ಮಾಲ್ಡೀವ್ಸ್. ಮಾಲ್ಡೀವ್ಸ್ ತಂಡವು ಭಾರತ ತಂಡವನ್ನು ಅಂತಿಮ ಪಂದ್ಯದಲ್ಲಿ 2-1 ಗೋಲುಗಳ ಅಂತರದಿಂದ ಪರಾಜಯಗೊಳಿಸಿತು. ಸ್ಟಾಫ್ನ ವಿಸ್ತೃತ ರೂಪ ಸೌತ್ ಏಷ್ಯನ್ ಫುಟ್ಬಾಲ್ ಫೆಡರೇಷನ್. ಮಾಲ್ಡೀವ್ಸ್ನ ರಾಜಧಾನಿ ಮೇಲ್ ಮತ್ತು ಇದರ ಕರೆನ್ಸಿ ರುಪಿಯಾ. ಸುಡಾನ್ನ ನೂತನ ಪ್ರಧಾನಿಯಾಗಿ ಆಯ್ಕೆಯಾದವರು ಯಾರು? ಉತ್ತರ ಮೈತಾಸ್ ಮೌಸಾ ಅಬ್ದಲ್ಲಾ. ಸುಡಾನ್ನ ಅಧ್ಯಕ್ಷ ಒಮರ್ ಅಲ್ ಬಶೀರ್ ಮತ್ತು ಸುಡಾನ್ನ ರಾಜಧಾನಿ ಖಾರ್ಟೌಮ್ ಮತ್ತು ಸುಡಾನ್ನ ಕರೆನ್ಸಿ ಪೌಂಡ್. ಭಾರತದ ಮೊದಲ ನಾಯಿಗಳ ಉದ್ಯಾನವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಉತ್ತರ ಹೈದರಾಬಾದ್ನಲ್ಲಿ. ಹಿಂದಿ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 14. ಮೊದಲನೇ ಹಿಂದಿ ದಿನವನ್ನು ಸೆಪ್ಟೆಂಬರ್ 14 1953 ಆಚರಿಸಲಾಗಿತ್ತು. 25ನೇ ಏಷ್ಯನ್ ಕಿರಿಯರ ವೈಯಕ್ತಿಕ ಸ್ಕ್ವಾಶ್ ಚಾಂಪಿಯನ್ಶಿಪ್ನ ವಿಜೇತರು ಯಾರು? ಉತ್ತರ ಯುವರಾಜ್ ವಧ್ವಾನಿ. ಓಟಿಸ್ ರಶ್ ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ ಚಿಕಾಗೋನ ಗಿಟಾರ್ ವಾದಕ. 2018 ಏಷ್ಯಾ ಕಪ್ ಶೀರ್ಷಿಕೆಯ ವಿಜೇತರು ಯಾರು? ಉತ್ತರ ಭಾರತ. ಭಾರತವು ಅಂತಿಮ ಪಂದ್ಯದಲ್ಲಿ ಬಾಂಗ್ಲಾದೇಶವನ್ನು ಸೋಲಿಸುವುದರ ಮೂಲಕ ಈ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡರು. ವಿಶ್ವದ ಹೃದಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 29. ಭಾರತದ ಯಾವ ವ್ಯಕ್ತಿಯನ್ನು ಚೀನಾದ ರಾಯಭಾರಿಯಾಗಿ ಆಯ್ಕೆ ಮಾಡಲಾಗಿದೆ? ಉತ್ತರ ಮೀ ಮಿಸ್ಟ್ರಿ. ಚೀನಾದ ರಾಜಧಾನಿ ಬೀಜಿಂಗ್. ಚೀನಾದ ಕರೆನ್ಸಿ ರೇನ್ಮಿನಿಬ್ ಮತ್ತು ಚೀನಾದ ಅಧ್ಯಕ್ಷರು ಕ್ಸಿ ಜಿನ್ಪಿಂಗ್. ಭಾರತದ ಮೊದಲ ಮೆಕ್ಕೆಜೋಳ ಉತ್ಸವವನ್ನು ಯಾವ ರಾಜ್ಯಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ? ಉತ್ತರ ಮಧ್ಯಪ್ರದೇಶ. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ಮಧ್ಯಪ್ರದೇಶದ ಗವರ್ನರ್ ಆನಂದಿಬೆನ್ ಪಟೇಲ್. ಸ್ವಚ್ಛ ಭಾರತ ಅಭಿಯಾನವು ಜಾರಿಗೆ ಬಂದ ವರ್ಷ ಯಾವುದು? ಉತ್ತರ ಅಕ್ಟೋಬರ್ 2, 2014. ಇಲ್ಲಿಯವರೆಗೆ ಒಟ್ಟು ಬಯಲು ಶೌಚಮುಕ್ತ ರಾಜ್ಯಗಳ ಸಂಖ್ಯೆ 24. 8ನೇ ಏಷ್ಯನ್ ಯೋಗ ಕ್ರೀಡಾ ಚಾಂಪಿಯನ್ಶಿಪ್ ಪ್ರಾರಂಭವಾದ ರಾಜ್ಯ ಯಾವುದು? ಉತ್ತರ ಕೇರಳದ ತಿರುವನಂತಪುರದಲ್ಲಿ. ರಾಜಸ್ಥಾನದ ಜೋಧ್ಪುರದಲ್ಲಿ ನಡೆದ ಪರಾಕ್ರಮ ಪರ್ವ ಪ್ರದರ್ಶನವನ್ನು ಉದ್ಘಾಟಿಸಿದವರು ಯಾರು? ಉತ್ತರ ಪ್ರಧಾನಿ ನರೇಂದ್ರ ಮೋದಿ. ಪ್ರಸ್ತುತ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್. ರಾಜಸ್ಥಾನದ ಮುಖ್ಯಮಂತ್ರಿ ವಸುಂಧರಾ ರಾಜೇ. ರಾಜಸ್ಥಾನದ ಗವರ್ನರ್ ಕಲ್ಯಾಣ್ ಸಿಂಗ್. 2018 ಏಷ್ಯನ್ ಕ್ರೀಡಾಕೂಟದ ಸ್ನೂಕರ್ ತಂಡದ ವಿಭಾಗದ ವಿಜೇತರು ಯಾರು? ಉತ್ತರ ಪಾಕಿಸ್ತಾನದ ಬಾಬರ್ ಮಸಿ ಮತ್ತು ಮೊಹಮ್ಮದ್ ಆಸಿಫ್. ಈ ಪಂದ್ಯದಲ್ಲಿ ಭಾರತದವರಾದ ಪಂಕಜ್ ಅಡ್ವಾಣಿ ಮತ್ತು ಮಲ್ಕಿತ್ ಸಿಂಗ್ರವರು ಬೆಳ್ಳಿಯ ಪದಕಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ವಿಲೇಜ್ ರಾಕ್ ಸ್ಟಾರ್ಸ್ ಚಿತ್ರದ ನಿರ್ದೇಶಕರು ಯಾರು? ವಿಲೇಜ್ ರಾಕ್ ಸ್ಟಾರ್ಸ್ ಚಿತ್ರದ ನಿರ್ದೇಶಕರು ಯಾರು? ಉತ್ತರ ರೀಮಾ ದಾಸ್. ಈ ಚಿತ್ರವು 2019 ಆಸ್ಕರ್ ಪ್ರಶಸ್ತಿಗೆ ನಾಮಾಂಕಿತವಾಗಿದೆ.
2018 ನ್ಯೂಟನ್ ಚಿತ್ರವು ಆಸ್ಕರ್ ಪ್ರಶಸ್ತಿಗೆ ನಾಮಾಂಕಿತವಾಗಿತ್ತು. ರೊಮೇನಿಯಾದ ರಾಜಧಾನಿ ಯಾವುದು? ಉತ್ತರ ಬುಚರೆಸ್ಟ್. ರೊಮೇನಿಯಾದ ಅಧ್ಯಕ್ಷರು ಕ್ಲಾಸ್ ವಾರ್ನರ್ ಲೋಹಾನ್ನಿಸ್ ಮತ್ತು ರೊಮೇನಿಯಾದ ಕರೆನ್ಸಿ ರೊಮೇನಿಯನ್ ಲೇಯು. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಸಿಇಒ ಮತ್ತು ಎಂಡಿ ಯಾರು? ಉತ್ತರ ಪಲ್ಲವ್ ಮೊಹಪಾತ್ರ. ವಿವಿಧ ಬ್ಯಾಂಕ್ಗಳು ಮತ್ತು ಅದರ ಸಿಇಎಂ ಮತ್ತು ಎಂಡಿಗಳು. ಇಂಡಿಯನ್ ಬ್ಯಾಂಕ್ನ ಸಿಇಒ ಮತ್ತು ಎಂಡಿ ಪದ್ಮರಾಜ್ ಚಂದ್ರು. ಸಿಂಡಿಕೇಟ್ ಬ್ಯಾಂಕ್ನ ಸಿಇಒ ಮತ್ತು ಎಂಡಿ ಮೃತ್ಯುಂಜಯ್ ಮೊಹಪಾತ್ರ. ಆಂಧ್ರ ಬ್ಯಾಂಕ್ನ ಸಿಇಒ ಮತ್ತು ಎಂಡಿ ಪೆಕ್ಕಿ ರಿಸಾಮಿ ಮತ್ತು ದೇನಾ ಬ್ಯಾಂಕ್ನ ಸಿಇಒ ಮತ್ತು ಎಂಡಿ ಕರಣಂ ಶೇಖರ್. ನೂತನ ಪರಮಾಣು ಶಕ್ತಿ ಆಯೋಗದ ಮುಖ್ಯಸ್ಥರು ಯಾರು? ಉತ್ತರ ಕಮಲೇಶ್ ನೀಲಕಂಠ್ ವ್ಯಾಸ್. ಪೂಜಾ ಕಡಿಯನ್ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಉತ್ತರ ಉಷು. ಅಫ್ಘಾನಿಸ್ತಾನದ ಅಧ್ಯಕ್ಷರು ಯಾರು? ಉತ್ತರ ಅಶ್ರಫ್ ಘನಿ. ಯುನೈಟೆಡ್ ನೇಷನ್ಸ್ನ ಮಹತ್ವಾಕಾಂಕ್ಷೆಯ ಸೋಲಾರ್ ಪ್ರಾಜೆಕ್ಟ್ಗೆ ಭಾರತದ ಕೊಡುಗೆ ಎಷ್ಟು? ಉತ್ತರ $1 million. ಯುನೈಟೆಡ್ ನೇಷನ್ಸ್ನ ಮಹತ್ವಾಕಾಂಕ್ಷೆಯ ಸೋಲಾರ್ ಪ್ರಾಜೆಕ್ಟ್ಗೆ ಭಾರತದ ಕೊಡುಗೆ ಎಷ್ಟು? ಉತ್ತರ $1 million. ಮಹಾಭಾಷ್ಯ ಕೃತಿಯ ಕರ್ತೃ ಯಾರು? ಉತ್ತರ ಪತಂಜಲಿ. ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಉತ್ತರ ರಾಜಸ್ಥಾನ. ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷರು ಯಾರು? ಉತ್ತರ ಜೆಮ್ ಯಾಂಗ್ ಕಿಮ್. ಕೇಂದ್ರ ಕಚೇರಿ ವಾಷಿಂಗ್ಟನ್ನ ಡಿಸಿಯಲ್ಲಿದೆ. ಇಸ್ರೋದ ಮುಖ್ಯಸ್ಥರು ಯಾರು? ಉತ್ತರ ಡಾಕ್ಟರ್ ಕೆ ಶಿವನ್. ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ವಿಶ್ವದ ಪ್ರವಾಸೋದ್ಯಮ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತಿದೆ? ಉತ್ತರ September 27. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಅನ್ ಅಕಾಡೆಮಿ ಪ್ರೊಫೈಲನ್ನು ಫಾಲೋ ಮಾಡಲು ಮರೆಯದಿರಿ. ಧನ್ಯವಾದಗಳು.